ಜಿವಿ ಟಿವಿಗೆ ಸ್ವಾಗತ. ನಾನು ಹೊಸದುರ್ಗ ರಾಘು. ಜಿಲ್ಲಾ ಪಂಚಾಯತ್ ಚಿತ್ರದುರ್ಗ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಚಿತ್ರದುರ್ಗ ಇವರ ಸಂಯುಕ್ತಾಶ್ರಯದಲ್ಲಿ ಡಿಎಂಎಫ್ಟಿ ಅನುದಾನದ ಅಡಿ 100 ವಿಕಲಚೇತನರಿಗೆ ದ್ವಿಚಕ್ರ ವಾಹನಗಳನ್ನು ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಗೂಳಿಟ್ಟಿ ಡಿ ಶೇಖರ್ ಅವರು ವಿತರಿಸಿದರು. ಎಲ್ರಿಗೂ ನಮಸ್ಕಾರ. ಈ ದಿನ ಜಿಲ್ಲಾ ಖನಿಜ ಪ್ರತಿಷ್ಠಾನದಿಂದ ವಿಕಲಚೇತನರಿಗೆ 100 ತ್ರಿಚಕ್ರ ವಾಹನಗಳನ್ನು ವಿತರಿಸುವ ಸಂದರ್ಭದಲ್ಲಿ ಸುಮಾರು ಪ್ರತಿ ವರ್ಷ 6-7 ತ್ರೀ ವೀಲರ್ ಬೈಕ್ಗಳು ಬರ್ತಾಯಿದ್ವು ಅಷ್ಟೇ. ಇತಿಹಾಸದಲ್ಲೇ ಇಷ್ಟೊಂದು ವಿಕಲಚೇತನರಿಗೆ ಬೈಕ್ಗಳು ಕೊಡ್ತಾರೋದು ಇದೆ ಮೊದಲನೇ ಬಾರಿ. ಹಾಗಾಗಿ 5-6 ಸೆಲೆಕ್ಷನ್ ಮಾಡಬೇಕಾದ್ರೆ ಭಾಳಷ್ಟು ಅರ್ಜಿಗಳು ಬರೋವು. ಏನಪ್ಪ ಎಮ್ ಎಲ್ ಅವರು ಬೇಕಾದ್ರೆ ಕೊಡ್ತಾರೆ, ಕೌನ್ಸಿಲ್ಗಳವ್ರು ಬೇಕಾದ್ರೆ ಕೊಡ್ತಾರೆ, ಅಧ್ಯಕ್ಷರು ಅವ್ರು ಬೇಕಾದ್ರೆ ಕೊಡ್ತಾರೆ ಅಂತೇಳಿ ಗೊಂದಲ ಇತ್ತು. ಇಷ್ಟೊಂದು ಯಾವ ವರ್ಷನೂ ಕೂಡ ಯಾವ ಅವಧಿನಲ್ಲೂ ಕೂಡ ಇಷ್ಟೊಂದು ಬಂದಿರಲಿಲ್ಲ. ಈಗ ಬಂದಿರೋದು ನಿಮ್ಮೆಲ್ಲರ ಪುಣ್ಯ ಅಂತಲೇ ತಿಳ್ಬೋದಾಗುತ್ತೆ. ಈಗ ಆಯ್ಕೆ ಪ್ರಕ್ರಿಯೆ ನೋಡಿದಾಗ ನಮಗೆ ಒಂದು 250-300 ಅರ್ಜಿ ಬಂದಿದ್ವು. 290 ಅರ್ಜಿ, ಅದರಲ್ಲಿ 100 ಆಯ್ಕೆ ಮಾಡಿ ಕಳಿಸ್ಬೇಕಿತ್ತು. ನಾವೇನು ಮಾಡಿದ್ವಿ, 100 ಆಯ್ಕೆ ಮಾಡಿ ಕೊಟ್ಬಿಟ್ಟೆ. 100 ಅದರಲ್ಲಿ ಕಳಿಸಿದಾಗ ಮೆಡಿಕಲ್ಲು ಮೆಡಿಕಲ್ ವೆರಿಫೈ ಮಾಡಿ UDI ID ಕಾರ್ಡು ಅವೆಲ್ಲ ನೋಡಿ ಆ 100 ಕೊಟ್ಟಿದ್ರಲ್ಲಿ ಒಂದು 20-30 ರಿಜೆಕ್ಟ್ ಆಗೋಗ್ಬಿಟ್ಟು ನಮಗೆ ಹೇಳಿದರು. ನಾವು ಆಯ್ಕೆನಲ್ಲಿ ಪೂರ್ತಿ ಪಾರದರ್ಶಕವಾಗಿ ಮಾಡಿದ್ದು, 100 ಒಂದು 80 ಅಷ್ಟು 70-75 ಸಿಕ್ಕಿದ್ದು ಅಷ್ಟೇ ನಮಗೆ. ಇನ್ನು ಮಿಕ್ಕಿದ್ದು ಕೊಡಲಿಕ್ಕಾಗಲಿಲ್ಲ, ಅವ್ರ ಏಜ್ ಭಾರ ಆಗಿತ್ತು. ಆಮೇಲೆ 80% ಇದಿತ್ತು ಅಂಗವಿಕಲತೆ. ಹಾಗಾಗಿ ಸರ್ ಮತ್ತೆ ಬೇರೆ ವ್ಯವಹಾರ ಮಾಡಿಕೊಡಿ ಅಂತೇಳಿದರು. ಹೊಸದಾಗಿ ಮತ್ತೆ ಪಟ್ಟಿನ ಕೊಟ್ಟಿದ್ವಿ. ಇಲ್ಲಿ ಯಾರೊಬ್ಬರು ಕೂಡ 1 ರೂಪಾಯಿ ಕೂಡ ಯಾರಿಗೂ ಕೊಟ್ಟಿದ್ದರೆ ನನ್ನ ಗಮನಕ್ಕೆ ತೊಗೊಂಬಂದರೆ ಆ 1 ರೂಪಾಯಿ ಕೂಡ ವಾಪಸ್ ಕೊಡಿಸೋವಂಥ ವ್ಯವಸ್ಥೆ ಮಾಡ್ತೀವಿ. ಹಾಗಾಗಿ ಇದು ಟೋಟಲ್ ಪಾರದರ್ಶಕವಾಗಿ ಮಾಡಿರೋದು. ನಿಮ್ಮಲ್ಲಿ ಯಾರನ್ನ ನನಗೆ ಬೈಕ್ ಕೊಡಿಸ್ತೀನಿ, ಅವ್ರಿಗೆ 10,000 ಕೊಟ್ವಿ, ಇವ್ರಿಗೆ 5,000 ಕೊಟ್ವಿ, ಅವ್ರಿಗೆ 20,000 ಕೊಟ್ಟಿವಿ ಅಂತೇಳಿದ್ರೆ ಇಲ್ಲೇ ಹೇಳಬೇಕು. ನೀವು ಇಲ್ಲಿಂದ ಹೋದ್ಮೇಲೆ ಸಿಗದೇ ಇದ್ದವರು ಅವ್ರಿಗೆ ಯಾರಿಗೆ ಕೊಟ್ವಿ ಇವ್ರಿಗೆ ಯಾರಿಗೆ ಕೊಟ್ವಿ ಅಂತೇಳಿ ಹೇಳಿದರೆ ನಾವು ಅದಕ್ಕೆ ಕೇಳೋದಿಲ್ಲ. ಹಾಗಾಗಿ ಯಾರಿಗಾನ ಕೊಟ್ಟಿದ್ದರೆ ಬೈಕ್ ಕೊಡಿಸ್ತೀವಿ ಅಂತೇಳಿ ಕೊಡ್ತೀವಿ ಅಂತೇಳಿ ಕಮಿಷನ್ ಪರ್ಮಿಷನ್ ಕೊಟ್ಟಿದ್ರೆ ಇಲ್ಲೇ ಹೇಳಬೇಕು. ಹಾಗಾಗಿ ಯಾವುದು ಕೂಡ ಅದಕ್ಕೆ ಅವಕಾಶಗಳಾಗಲಿಲ್ಲ. ಪಾರದರ್ಶಕವಾಗಿ ನಾವು ಆಯ್ಕೆ ಮಾಡಿದ್ವಿ. ಹಾಗಾಗಿ ಇದನ್ನು ಒಳ್ಳೆಯ ಉದ್ದೇಶಕ್ಕೆ ಕೊಡ್ತಾಯಿದ್ವಿ. ದಯಮಾಡಿ ಮೇಡಮ್ ಈಗಾಗಲೇ ಹೇಳಿದರು, ಬೈಕ್ಗಳು ಚಲಾವಣೆ ಮಾಡೋಂಗಿದ್ದರೆ ಮಾತ್ರ ಅಂಥವ್ರು ಮಾತ್ರ ಓಡಿಸ್ಕೊಂಡೋಗಿ. ಇನ್ನು ಕಲಿಯೋದು ಡಿಯಲ್ಲಿದ್ದು ಎಲ್ಲ ಇದ್ದು ಇದು ಮಾಡಿದ್ರೆ ಚೆನ್ನಾಗಿ ಕಲಿತು ಆಮೇಲೆ ಉಪಯೋಗಿಸಿ. ಆಮೇಲೆ ಪೆಟ್ರೋಲ್ 2 ಲೀಟ್ರ್ ಇರಲೇಬೇಕು ಅಂತೇಳಿದರು. ಅದರಿಂದ ಒಳ್ಳೆಯ ಉದ್ದೇಶಕ್ಕೆ ಇದನ್ನು ಬಳಸ್ಕೊಳ್ಳಿ ಅಂತೇಳಿ. ಇದೇ ಮೊದಲ ಬಾರಿಗೆ ತಾಲೂಕಿನಲ್ಲೇ ಹೆಚ್ಚಿನ ಸಂಖ್ಯೆಯ ಪರಿಸರ ಸ್ನೇಹಿ ದ್ವಿಚಕ್ರ ವಾಹನಗಳನ್ನು ವಿಕಲಚೇತನ ಫಲಾನುಭವಿಗಳಿಗೆ ನೀಡಲಾಯಿತು. ವಿಕಲಚೇತನರ ಬಾಳಿಗೆ ಭರವಸೆಯ ಆಶಾದೀಪವಾದ ಸನ್ಮಾನ್ಯ ಶ್ರೀ ಗೂಳಿಟ್ಟಿ ಡಿ ಶೇಖರ್ ಅವರು. ಎಲ್ರಿಗೂ ಕೂಡ ತಿಳಿದ ಹಾಗೆ ನಮ್ಮ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಿಂದ ವಿಕಲಚೇತನರಿಗೆ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರಗಳು ಹಲವಾರು ಕಾರ್ಯಕ್ರಮಗಳನ್ನು ಯೋಜನೆಗಳನ್ನು ಜಾರಿಗೆ ತಂದಿದೆ. ಅವರು ಮುಖ್ಯವಾಹಿನಿಗೆ ಬರಬೇಕು, ಅವರು ತಮ್ಮ ಕೆಲಸಗಳನ್ನು ತಾವು ಮಾಡಿಕೊಂಡು ಸ್ವಾವಲಂಬಿಗಳಾಗಬೇಕು, ಸ್ವ ಉದ್ಯೋಗವನ್ನು ಅವರು ಹೊಂದಬೇಕು, ಬೇರೆಯವರ ಮೇಲೆ ಅವಲಂಬಿತರಾಗದೇ ಅವರನ್ನೇ ಸ್ವಂತವಾಗಿ ಎಲ್ಲ ಕಾರ್ಯಗಳನ್ನು ನಿರ್ವಹಣೆ ಮಾಡ್ಕೋಬೇಕು ಅನ್ನೋ ಉದ್ದೇಶದಿಂದ
ಅವರಿಗೆ ಹಲವಾರು ಯೋಜನೆಗಳನ್ನು ಜಾರಿಗೊಳಿಸಲಾಗಿದೆ. ಅದರಲ್ಲಿ ವಿಶೇಷವಾಗಿ ನಮ್ಮದು ಮಾಸಿಕ ಪೋಷಣ ಭತ್ತೆ ಇರ್ಬೋದು, ವಿಕಲಚೇತನರಿಗೆ ಯು ಡಿ ಐ ಡಿ ಕಾರ್ಡ್ ಇರ್ಬೋದು, ವಿದ್ಯಾರ್ಥಿ ವೇತನ, ಶುಲ್ಕ ಮರುಪಾವತಿ, ವಿವಾಹ ಪ್ರೋತ್ಸಾಹ ಯೋಜನೆ, ವಿಕಲಚೇತನರು ಎಸ್ ಎಸ್ ಎಲ್ ಸಿ ಪಿ ಯು ಸಿ ಪೋಸ್ಟ್ ಗ್ರ್ಯಾಜುಯೇಷನ್ನಲ್ಲಿ ಶೇಕಡ 60%ಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದರೆ ಅವರಿಗೆ ಪ್ರೋತ್ಸಾಹ ಧನವನ್ನು ನೀಡುವಂಥದ್ದು. ಅದೇ ರೀತಿಯಾಗಿ ವಿವಾಹ ಪ್ರೋತ್ಸಾಹ ಯೋಜನೆ ಅಂದರೆ ವಿಕಲಚೇತನ ವ್ಯಕ್ತಿಯನ್ನು ಸಾಮಾನ್ಯ ವ್ಯಕ್ತಿ ಮದುವೆ ಆದರೆ ಅವರಿಗೆ 50,000 ರೂಪಾಯಿಗಳನ್ನು ನಾವು 5 ವರ್ಷಗಳವರೆಗೆ ಬ್ಯಾಂಕಿನಲ್ಲಿ ಡೆಪಾಸಿಟ್ ಇಡ್ತೇವೆ. ಇದರ ಜೊತೆಗೆ ಸ್ವಾವಲಂಬಿಗಳಾಗಿ ವಿಕಲಚೇತನರು ಕೆಲಸ ನಿರ್ವಹಣೆ ಮಾಡಲಿಕ್ಕೆ ಮತ್ತು ಕಾಲೇಜುಗಳಿಗೆ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋಗಿ ಬರಲಿಕ್ಕೆ ಅನುಕೂಲ ಆಗೋ ಹಾಗೆ ಯಂತ್ರಚಾಲಿತ ದ್ವಿಚಕ್ರ ವಾಹನಗಳನ್ನು ದೈಹಿಕ ವಿಕಲಚೇತನರಿಗೆ ನೀಡುವಂತಹ ಯೋಜನೆಯೂ ಸಹ ನಮ್ಮ ಇಲಾಖೆಯಲ್ಲಿ ಜಾರಿಯಲ್ಲಿದೆ. ಶ್ರವಣ ನ್ಯೂನತೆ ಇರುವಂಥವರಿಗೆ ಹೊಲಿಗೆ ಯಂತ್ರಗಳನ್ನು ಕೊಡುವಂಥದ್ದು, ವಿಕಲಚೇತನ ವಿದ್ಯಾರ್ಥಿಗಳಿಗೆ ಅಂಧ ವಿಕಲಚೇತನ ವಿದ್ಯಾರ್ಥಿಗಳಿಗೆ ಟಾಕಿಂಗ್ ಲ್ಯಾಪ್ಟಾಪ್ ಕೊಡುವಂಥದ್ದು, ಬ್ರೈಲ್ ಕಿಟ್ ಕೊಡುವಂಥದ್ದು, ಅದೇ ರೀತಿಯಾಗಿ ಸಾಧನ ಸಲಕರಣೆಗಳು ಸಾದಾ ಕೈಚಾಲಿತ ಸೈಕಲ್, ವೀಲ್ ಚೇರ್, ಕ್ಲಚ್ಚರ್ಸ್, ಇಯರಿಂಗ್ ಏಡ್, ಹೀಗೆ ವಿವಿಧ ಮಕ್ಕಳಿಗೆ ಎಂ ಆರ್ ಕಿಟ್ಗಳನ್ನು ಕೊಡುವಂಥದ್ದು, ಹಲವಾರು ಸಾಧನ ಸಲಕರಣೆಗಳನ್ನು ನಾವು ಅವರಿಗೆ ಕೊಟ್ಬಿಟ್ಟು ಅವರಿಗೆ ಮುಖ್ಯವಾಹಿನಿಗೆ ಬರುವಲ್ಲಿ ಎಲ್ಲ ವಿಕಲಚೇತನರು ನಮ್ಮ ಇಲಾಖೆ ಸರ್ಕಾರ ಹಾಗೂ ಎಲ್ಲ ಜನಪ್ರತಿನಿಧಿಗಳು ಶ್ರಮಿಸ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ವಿಶೇಷ ಏನು ಅಂತ ಹೇಳಿದರೆ ಯಂತ್ರಚಾಲಿತ ದ್ವಿಚಕ್ರ ವಾಹನ ಯೋಜನೆಯಡಿ ನಮಗೆ ಚಿತ್ರದುರ್ಗ ಜಿಲ್ಲೆಗೆ ಎಲ್ಲ ಜಿಲ್ಲೆಗಳಿಗೂ ವಾರ್ಷಿಕ ಗುರಿ ಬರುವಂಥದ್ದು 36 ವಿಧಾನಸಭಾ ಕ್ಷೇತ್ರವಾರು ನಾವು 6 ವಿಕಲಚೇತನರುಗಳನ್ನು ಗುರುತಿಸಿ ಅವರಿಗೆ ಯಂತ್ರಚಾಲಿತ ದ್ವಿಚಕ್ರ ವಾಹನಗಳನ್ನು ನೀಡ್ತಾ ಇದ್ವಿ ಇಲ್ಲಿವರೆಗೂ. ಸೊ ನಮಗೆ ಅರ್ಜಿಗಳು ಬರ್ತಾ ಇದ್ದಿದ್ದು ತುಂಬ ಅರ್ಜಿಗಳು ಬರ್ತಾ ಇತ್ತು ವಿಕಲಚೇತನರಿಂದ. ಸೊ ಯಂತ್ರಚಾಲಿತ ದ್ವಿಚಕ್ರ ವಾಹನ ಯೋಜನೆಯಡಿ ನಮಗೆ ಸಾಧ್ಯ ಆಗ್ತಾ ಇದ್ದಿದ್ದು ಖಾಲಿ 6 ವಿಕಲಚೇತನರನ್ನು ಮಾತ್ರ ಪ್ರತಿ ವರ್ಷ ನಾವು ಆಯ್ಕೆ ಮಾಡಲಿಕ್ಕೆ ಅವರಿಗೆ ಸೌಲಭ್ಯ ಕೊಡಲಿಕ್ಕೆ ಸಾಧ್ಯ ಆಗ್ತಿತ್ತು. ಆದರೆ ಜಿಲ್ಲಾ ಖನಿಜ ಪ್ರತಿಷ್ಠಾನ ಟ್ರಸ್ಟ್ ಅನುದಾನದಡಿ ಮಾನ್ಯ ಶಾಸಕರುಗಳು ಒಂದು ಸಭೆ ಆಯಿತು ಜಿಲ್ಲಾ ಮಟ್ಟದಲ್ಲಿ. ಅಲ್ಲಿ ಪ್ರತಿ ತಾಲೂಕಿಗೆ 100 ಯಂತ್ರಚಾಲಿತ ದ್ವಿಚಕ್ರ ವಾಹನಗಳನ್ನು ದೈಹಿಕ ವಿಕಲಚೇತನರಿಗೆ ಕೊಡಬೇಕು ಅನ್ನುವಂಥದ್ದನ್ನು ನಿರ್ಣಯ ಮಾಡಲಾಯಿತು. ಆ ನಿಟ್ಟಿನಲ್ಲಿ ಮಾನ್ಯ ಶಾಸಕರು ಸಹ ನಮ್ಮ ಹೊಸದುರ್ಗ ವಿಧಾನಸಭಾ ಕ್ಷೇತ್ರಕ್ಕೆ 89,62,000 ರೂಪಾಯಿಗಳನ್ನು ನಿಗದಿ ಮಾಡಿದರು ವಿಕಲಚೇತನರಿಗೆ ಕೊಡಲಾಗ್ತಿದೆ. ಸೊ ಅವರಿಗೆ ನಮ್ಮ ಇಲಾಖೆ ಪರವಾಗಿ ಮಾನ್ಯ ಶಾಸಕರಿಗೆ ನಾವು ಎಲ್ಲ ವಿಕಲಚೇತನರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಜಿವಿ ಟಿವಿ ನಿಮ್ಮ ಧ್ವನಿ, ಪ್ರಾದೇಶಿಕ ಸುದ್ದಿ ಮತ್ತು ಮನರಂಜನಾ ವಾಹಿನಿ, ಇದು ಕೋಟೆನಾಡಿನ ಕನ್ನಡಿ.